Welcome to my show and this is Mcvj Kousalya and Dasara ಸಂಭ್ರಮ ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮನ್ನ ಆತ್ಮೀಯವಾಗಿ ಸ್ವಾಗತ ಮಾಡ್ತಾ ಇದ್ದೀನಿ. ದಸರಾ ಸಂಭ್ರಮ ಮೈಸೂರಿನ ಎಲ್ಲ ಕಡೆ ವಿಶೇಷವಾಗಿ ನಡೀತಾ ಇದೆ. ಹಾಗೆ ಇವತ್ತು ನಾವು ಈ ಒಂದು ಪಿರಂಗಿ ತಾಲೀಮ್ ನಡೆಯುವಂತ ಜಾಗದಲ್ಲಿದ್ದೀವಿ. ಈ ಪಿರಂಗಿ ತಾಲೀಮ್ ಮಾಡುವಂತ ಒಂದು ವಿಶೇಷತೆ ಯಾವ ರೀತಿ ಇರುತ್ತೆ ಇದನ್ನ ನೋಡೋಣ ಬನ್ನಿ. ದಸರಾ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳುವಂತ ಆನೆಗಳಿಗೆ ಮತ್ತು ಕುದುರೆಗಳಿಗೆ ಈ ಒಂದು ಪಿರಂಗಿ ತಾಲೀಮನ್ನ ನಡೆಸಲಾಗುತ್ತೆ. ಈ ಒಂದು ವಿಶೇಷವಾದಂತ ಒಂದು ಸೀನ್ ನಿಮ್ಮ ಮುಂದೆ. ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ಪಿರಂಗಿಯ ಒಂದು ಶಬ್ದಕ್ಕೆ ಆನೆಗಳ ವಿಚಲಿತವನ್ನ, ಕಾಡಿನಿಂದ ನಾಡಿಗೆ ಬಂದಂತ ಈ ಆನೆಗಳು ಆ ಕ್ಷಣ ಗಾಬರಿಯಾದರೂ ಕೂಡ ಈ ಒಂದು ತಾಲೀಮ್ನ ಅವಶ್ಯಕತೆ ಈ ಆನೆಗಳಿಗೆ ಕುದುರೆಗಳಿಗೆ ದಸರಾ ಸಮಯದಲ್ಲಿ ಬಹಳನೇ ಮುಖ್ಯವಾಗುತ್ತೆ. ಪಿರಂಗಿ ತಾಲೀಮ್ನನ್ನ ಮೊದಲು ಮಹಾರಾಜರ ಕಾಲದಿಂದ ನಡೆಸಲಾಗಿತ್ತು. ಮನೆಯ ಯಾವುದೇ ಒಂದು ವಿಶೇಷವಾದಂಥ ಶುಭ ಸಮಾರಂಭಗಳಿಗೆ ಈ ಒಂದು ಪಿರಂಗಿ ಮದ್ದನ್ನ ಸಿಡಿಸಿ ಆ ವಿಶೇಷ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡ್ತಾ ಇದ್ದದ್ದು. ಹಾಗೆ ಇದು ಕ್ರಮೇಣ ರಾಜರ ಕಾಲದಿಂದ ಈಗ ಸದ್ಯಕ್ಕೆ ಸರ್ಕಾರದ ಅಧೀನದಲ್ಲಿದೆ. ಹಾಗಾಗಿ ಎಲ್ಲ ಪೊಲೀಸ್ ಇಲಾಖೆ ಇದರ ಜವಾಬ್ದಾರಿಯನ್ನ ಹೊತ್ತು ಈ ಒಂದು ಪಿರಂಗಿ ತಾಲೀಮನ್ನ ನಡೆಸಲಾಗುತ್ತೆ. ವೀಕ್ಷಕರೇ, ಇವತ್ತಿನ ಈ ಒಂದು ಪಿರಂಗಿ ತಾಲೀಮ್ ಯಾವ ರೀತಿ ನಡೀತು, ಹಾಗೆ ಇಲ್ಲಿ ಸಿಡಿದಂತ ಒಂದು ಸಿಡಿತಕ್ಕೆ ನಮ್ಮ ಆನೆಗಳು ವಿಚಲಿತಗೊಂಡಿದ್ದು, ಇವೆಲ್ಲವನ್ನು ನಮ್ಮ ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ನೋಡ್ತಾ ಹೋದ್ವಿ. ಹಾಗೆ ಈ ಪಿರಂಗಿ ತಾಲೀಮ್ನಲ್ಲಿ 21 ಸುತ್ತು ಮದ್ದುಗಳನ್ನ ಸಿಡಿಸ್ತಾ ಇದ್ದಾರೆ. ಹಾಗೆ ಇದನ್ನ ಯಶಸ್ವಿಪೂರ್ವಕವಾಗಿ ನಮ್ಮ ಎಲ್ಲ ಪೊಲೀಸ್ ಇಲಾಖೆ ನೆರವೇರಿಸುತ್ತೆ. ಇನ್ನು ದಸರಾ ಅಂದಿದ ತಕ್ಷಣ ಈ ಪಿರಂಗಿ ತಾಲೀಮ್ ಆನೆಗಳಿಗೆ ಮತ್ತೆ ಕುದುರೆಗಳಿಗೆ ನಡೆಸೋದು ಕೂಡ ಬಹು ಮುಖ್ಯವಾಗುತ್ತೆ ಅಂತ ಹೇಳ್ತಾ ನಮ್ಮ ಇವತ್ತಿನ ಕಾರ್ಯಕ್ರಮ ನಿಮ್ಮೆಲ್ಲರಿಗೂ ಇಷ್ಟವಾಗಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ MCVJ Kousalya. And this is MCVJ Kousalya signing off. Bye bye.